ಮಿತ್ರರೇ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೋತೀನಿ. 27 ಜನವರಿ 2020 COVID-19 ನ ಮೊದಲ ಕೇಸ್ ಭಾರತಕ್ಕೆ ಬಂತು. ಅದು ಕೂಡ ಕೇರಳದಲ್ಲಿ. ಅದಾದ ನಂತರ ನಿಮಗೆಲ್ಲ ತಿಳಿದಿರುವ ಹಾಗೆ 2020 ಮಾರ್ಚ್ 24 ಭಾರತ ಸರ್ಕಾರ ಲಾಕ್ಡೌನ್ ಘೋಷಿಸಿತು. ಕೊರೋನಾದಿಂದಾಗಿ ಭಾರತದ ಅರ್ಥವ್ಯವಸ್ಥೆ ದಿನದಿಂದ ದಿನಕ್ಕೆ ಕುಂಠಿತವಾಗತೊಡಗಿತು. ಬಹಳ ಜನರು ಉದ್ಯೋಗವನ್ನು ಕಳೆದುಕೊಂಡರು. ಈ ರೋಗ ಎಲ್ಲ ಕಡೆಗೆ ಹರಡತೊಡಗಿದ್ದರಿಂದ ಭಾರತ ಸರ್ಕಾರ ಕಟ್ಟುನಿಟ್ಟಿನ ನಿಯಮವನ್ನು ಜಾರಿಗೆ ತಂದಿತು. ಈ ಕೊರೋನಾ ರೋಗ ಪ್ರಪಂಚದ ಎಲ್ಲ ದೇಶಗಳ ಹಾಗೆ ಭಾರತಕ್ಕೂ ಕೂಡ ಕಪ್ಪು ಚುಕ್ಕೆಯಾಯಿತು. ಆದರೆ ಈ ಕರಾಳ ದಿನಗಳೇ ಕೆಲವು ವಿಭಾಗಗಳಿಗೆ ವರದಾನವಾಯಿತು. ಅಂತಹವುಗಳಲ್ಲಿ OTT ಪ್ಲಾಟ್ಫಾರ್ಮ್ಗಳು ಕೂಡ ಒಂದು. OTT ಪ್ಲಾಟ್ಫಾರ್ಮ್ಗಳಲ್ಲಿ ಭಾರತದಲ್ಲಿ ಸಿಂಹಪಾಲು ಸಬ್ಸ್ಕ್ರಿಪ್ಷನ್ಗಳನ್ನು ಹೊಂದಿರುವುದು ಹಾಟ್ಸ್ಟಾರ್. ಹಾಟ್ಸ್ಟಾರ್ ಆರಂಭವಾಗಿದ್ದು ಯಾವಾಗ? ಫೆಬ್ರವರಿ 11, 2015 ಹಾಟ್ಸ್ಟಾರ್ ಆರಂಭವಾಯಿತು. ಇದು 2019 ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಆಗಿ ತನ್ನ ಜೊತೆಗೆ ಡಿಸ್ನಿಯನ್ನು ಕೂಡ ಸೇರಿಸಿಕೊಂಡಿತು. ಈ ಹಾಟ್ಸ್ಟಾರ್ ನೂವಿ ಡಿಜಿಟಲ್ ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಇದರ ಅಂಗಸಂಸ್ಥೆಯಾಗಿದೆ. ಹಾಟ್ಸ್ಟಾರ್ನ ಪ್ರೆಸಿಡೆಂಟ್ ಕೆ ಮಾಧವನ್. ಈ ಹಾಟ್ಸ್ಟಾರ್ ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣ ಇದರಲ್ಲಿ ಬರೋ ಸಿನಿಮಾಗಳು, ಕ್ರೀಡೆ, ವಿಶೇಷವಾಗಿ ಕ್ರಿಕೆಟ್, ಡ್ಯಾನ್ಸ್ ಶೋಗಳು, ವೆಬ್ ಸಿರೀಸ್ ಮುಂತಾದವುಗಳು. ಅಮೆಜಾನ್ ಕೂಡ ತನ್ನ ಮನರಂಜನೆಯ ಕಂಟೆಂಟ್ಗಳ ಜೊತೆಗೆ ಕ್ರಿಕೆಟನ್ನು ಪ್ರಸಾರ ಮಾಡುವಷ್ಟರಲ್ಲಿ ಕ್ರಿಕೆಟ್ ಕ್ರೀಡೆಯ ಲೈವ್ ಪ್ರಸಾರದಲ್ಲಿ ಹಾಟ್ಸ್ಟಾರ್ ಹೆಮ್ಮರವಾಗಿ ಬೆಳೆದಿತ್ತು. ಯಾಕೆಂದರೆ ಭಾರತದಂತಹ ದೇಶಗಳಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಜಾಸ್ತಿ ಇರುವುದರಿಂದಾಗಿ ಯಾವ OTT ಪ್ಲಾಟ್ಫಾರ್ಮ್ ಭಾರತದಲ್ಲಿ ಪಂದ್ಯಗಳನ್ನು ಪ್ರಸಾರ ಮಾಡುತ್ತದೆಯೋ ಅಂತಹ OTTಗಳಿಗೆ ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗುತ್ತಾರೆ. ಎರಡು ಸಾವಿರದ 2008 ಸೋನಿ ಪಿಕ್ಚರ್ಸ್ ನೆಟ್ವರ್ಕ್ ಖರೀದಿಸಿದ್ದ IPL ಲೈವ್ ಟೆಲಿಕಾಸ್ಟ್ ಹಕ್ಕನ್ನು 2015 ಹಾಟ್ಸ್ಟಾರ್ ಬರೋಬ್ಬರಿ 303 ಕೋಟಿ ರೂಪಾಯಿಗೆ ಖರೀದಿಸಿತ್ತು. ಹೀಗೆ ದಿನೇ ದಿನೇ ತನ್ನ ಸಬ್ಸ್ಕ್ರೈಬರ್ಗಳನ್ನು ಜಾಸ್ತಿ ಮಾಡಿಕೊಳ್ಳುತ್ತಾ 2019 150+ ಮಿಲಿಯನ್ ಚಂದಾದಾರರನ್ನು ತನ್ನದಾಗಿಸಿಕೊಂಡಿತು. 2022 ಮಾರ್ಚ್ನಲ್ಲಿ ಇದರ ಚಂದಾದಾರರ ಸಂಖ್ಯೆ 300 ಮಿಲಿಯನ್ ದಾಟಿತ್ತು. ಅಂದರೆ ಕೋವಿಡ್ ಸಂದರ್ಭದಲ್ಲೂ ಜನರು ಈ OTTಯನ್ನು ಇಷ್ಟಪಟ್ಟಿದ್ದರು. ಇದಕ್ಕೆಲ್ಲ ಕಾರಣ ಆಗಿನ IPL ಸೀಸನ್. ಇದನ್ನೆಲ್ಲ ನೋಡುತ್ತಿದ್ದ ರಿಲಯನ್ಸ್ ಇಂಡಸ್ಟ್ರೀಸ್ನ ಜಿಯೋ ಸಿನಿಮಾ ಅಂದರೆ ವೈಕಾಮ್ 18 2023 ಉಚಿತವಾಗಿ IPL ತೋರಿಸಲು ಸಜ್ಜಾಯಿತು. ಹಾಗೂ 2023 - 2027 IPL OTT ರೈಟ್ಗಳನ್ನು ಬರೋಬ್ಬರಿ 20,500 ಕೋಟಿ ರೂಪಾಯಿಗಳಿಗೆ ಖರೀದಿಸಿತು. ಇದು ಹಾಟ್ಸ್ಟಾರ್ನ ನಾಗಾಲೋಟಕ್ಕೆ ಕೊಡಲಿಪೆಟ್ಟು ಬಿದ್ದಂತಾಗಿದೆ. ಹೀಗಾಗಿ ಫೆಬ್ರವರಿ 10, 2023 ಸಮಯಕ್ಕೆ ಹಾಟ್ಸ್ಟಾರ್ 4 ಮಿಲಿಯನ್ ಚಂದಾದಾರರನ್ನು ಕಳೆದುಕೊಂಡಿದೆ. ಕೊರೋನಾದ ಸಮಯ ಅದ್ಭುತವಾಗಿದ್ದರೂ ಕೂಡ 2023 ಸಮಯ ಹಾಟ್ಸ್ಟಾರ್ಗೆ ಸರಿಯಿಲ್ಲ ಎನ್ನುವಂತಾಗಿದೆ. ಮಿತ್ರರೇ, ಮತ್ತೆ ಹಾಟ್ಸ್ಟಾರ್ ಎದ್ದು ನಿಲ್ಲುತ್ತಾ? ನಿಮಗೇನಿಸುತ್ತದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.